ತಾಯಿ ಹೊಟ್ಟೆಯೊಳಗಿರೋ ಮಗು ಒದೆಯೋದು ತುಂಬ ಕಾಮನ್ ಅಲ್ವಾ? ಆದರೆ ಕೆಲವೊಂದು ಮಕ್ಕಳು ಬಿಕ್ಕಳಿಸ್ತವೆ. ಯಾಕೆ ಗೊತ್ತಾ? ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೊಟ್ಟೆಯಲ್ಲಿ ಮಗು ಬಿಕ್ಕಳಿಸುವಂತಹ ಅನುಭವ ನಿಮಗೂ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಈ ರೀತಿಯ ಕುತೂಹಲಕಾರಿ ವಿಷಯಗಳಿಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಗರ್ಭದಲ್ಲಿನ ಶಿಶುವಿನ ಬಿಕ್ಕಳಿಕೆ ಕುರಿತಾಗಿ ಸಾಕಷ್ಟು ಥಿಯರಿಗಳು ಇದೆ. ಅದರಲ್ಲಿ ಮೇನ್ ಥಿಯರಿ ಬಂದು ಮಗುವಿನ ಬಿಕ್ಕಳಿಕೆ ಮಗುವಿನ ನರ್ವಸ್ ಸಿಸ್ಟಮ್ದು ಮೆಚುರಿಟಿಯನ್ನು ಇಂಡಿಕೇಟ್ ಮಾಡುತ್ತೆ ಅಂತ. ಇದು ಕೆಲವೊಂದು ಮಕ್ಕಳಲ್ಲಿ ಕಂಡು ಬರ್ಬೋದು, ಕೆಲವೊಂದು ಮಕ್ಕಳಲ್ಲಿ ಕಂಡು ಬರದೇ ಇರ್ಬೋದು. ಎರಡೂ ಸಹ ನಾರ್ಮಲ್. ಸೊ ಗರ್ಭದೊಳಗಿನ ಮಗುವಿನ ಬಿಕ್ಕಳಿಕೆ ಒಂದು ನಾರ್ಮಲ್ ರಿಫ್ಲೆಕ್ಸ್ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.